ಡಿಶ್ ವಾಷರ್ ಮಷಿನ್. ಇದು ಪಾತ್ರ ತೊಳೆಯುವ ಮಷಿನ್, ಎಲ್ಲ ರೀತಿಯ ಪಾತ್ರಗಳನ್ನು ತೊಳೆಯುತ್ತದೆ. ಬನ್ನಿ ವಿಡಿಯೋ ನೋಡುವ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ.
ಹಾಗಿಲ್ಲ ಮೇಡಮ್, ನೀವು ಡೈರೆಕ್ಟ್ ವಾಶ್ ಮಾಡ್ಬೋದು. ಪ್ರೀ ಕ್ಲೀನ್ ಮಾಡು, ಆಲ್ರೆಡಿ ಕ್ಲೀನ್ ಇರ್ತದ ಪೂರ್ತಿ. ಇಲ್ಲ ಸಣ್ಣ ಪ್ಲೇಟ್ ಮತ್ತು ಗ್ಲಾಸಸ್ ಬೋಲ್ಸ್ ಎಲ್ಲ ಇಲ್ಲಿಡ್ಬೋದು. ಇಲ್ಲ ಈಗ ನಾವು ಊಟ ಮಾಡಾದ್ಮೇಲೆ ಅವಿ ಖಾನಾ ಖಾಕೆ ಹೋಗಕ್ಕೆ ಬಾದ್ ಓ ಥೋಡಾ ಧೋಕೆ ಡಾಲ್ನಕ್ಕೆ ಹೆಸರು ಡೈರೆಕ್ಟ್ ಡಾಲ್ ಸಕ್ತೆ. ಜಾದಾ ರೋಸ್ಟೆಡ್ ರಾದ ಥೋಡಾ ಧೋಕೆ ಡಾಲ್ನ ಪಡೆಯೋ. ಆಪ ಹೆಸರು ಭೀ ಡಾಲ್ ಸಕ್ತೆ ಲೇಕಿನ್ ಫಿಲ್ಟರ್ ಚೆಕ್ ಕರ್ ಲೇನಾ ಪಡೆಯೋ, ಕ್ಯೂಂಕಿ ಜಾದಾ ಗಂದಾ ರಹೆ ತೋ ಫಿಲ್ಟರ್ ಬ್ಲಾಕ್ ಹೋಕೆ ಛೋಡ್ತಾ ಹೈ. ಔರ್ ಏಕ್ ಡಾಲ್ನೆ ಗಿಟಾ ಮೇ ಸಹೀ ತರೀಕೆ ಸೇ ಫಿಟ್ ಹುಆಯೆಂಗೆ ದೇಖ್ ಲೀಜಿಯೇ. ಅಗರ್ ಯೇ ಸಹೀ ತರೀಕೆ ಸೇ ಫಿಟ್ ನೇ ಹೋತಾ ಹೈ ನಾ ತೋ ಬ್ಲೇಡ್ ರೋಟೇಟ್ ನೇ ಹೋತಾ ಹೈ. ಬ್ಲೇಡ್ ರೋಟೇಟ್ ನೇ ಹೋತಾ ಆಪಕೋ ಕ್ಲೀನಿಂಗ್ ಸರಿ ನೇ ಹೋಗಾ, ಕ್ಯೂಂಕಿ ಯೇ ಬ್ಲೇಡ್ ಸೇ ಭೀ ಪಾನಿ ಸರ್ ಫಿಲ್ ಉಠತಾ ಹೈ. ಔರ್ ಕಭೀ ಭೀ ಪ್ಲೇಟ್ಸ್ ಪೂರಾ ರಖನೆಕ್ಕೆ ಬಾದ್ ಏಕ್ ಬಾರ್ ಬ್ಲೇಡ್ ಚೆಕ್ ಕರ್ ಲೀಜಿಯೇ ಫ್ರೀ ರೋಟೇಟ್ ಹೋ ರಹಾ ಹೈ ಕಿ ನಹೀ. ಎರಡು ಚೆಕ್ ಮಾಡ್ಬೇಕಾ? ಹಾ, ದೋನೋ ಚೆಕ್ ಕರ್ ಲೀಜಿಯೇ. ಎರಡು ಚೆಕ್ ಮಾಡಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಬ್ಲೇಡ್ ಕಟ್ ಆಗೋ ಚಾನ್ಸ್ ಇಲ್ಲಾಂದ್ರೆ ಮಷಿನ್ ಸ್ಟಾರ್ಟ್ ಆಗೋದಿಲ್ಲ. ಮತ್ತೆ ಇಲ್ಲಿ ಲಿಕ್ವಿಡ್ ಹಾಕೋದು, ನೀವು ಡೈರೆಕ್ಟ್ ಲಿಕ್ವಿಡ್ ಇಲ್ಲಿ ಹಾಕ್ಬೋದು. ನಿಮ್ಗೆ ಲೆವೆಲ್ ತೋರಿಸ್ತದೆ ಇಲ್ಲಿ ಎಷ್ಟ್ ಲೆವೆಲ್ ಇದೆ ಅಂತ. ಇಲ್ಲಿ ಡಿಟರ್ಜೆಂಟ್ ಅಥವಾ ಟ್ಯಾಬ್ಲೆಟ್, ನೀವು ಟ್ಯಾಬ್ಲೆಟ್ ಯೂಸ್ ಮಾಡ್ತಾ ಇದ್ರೆ ಲಿಕ್ವಿಡ್ ಮತ್ತು ಸಾಲ್ಟ್ ಡಿಟರ್ಜೆಂಟ್ ಬೇಡ. ಟ್ಯಾಬ್ಲೆಟ್ ಒಂದ್ ಟ್ಯಾಬ್ಲೆಟ್ ಒಂದ್ ವಾಸಿಗೆ ಅಷ್ಟೇ ಯೂಸ್ ಆಗ್ತದೆ. ನೀವು ಟ್ಯಾಬ್ಲೆಟ್ ಯೂಸ್ ಮಾಡ್ತಿಲ್ಲ, ಡಿಟರ್ಜೆಂಟ್ ಯೂಸ್ ಮಾಡ್ತಾ ಇದ್ರೆ ಸಾಲ್ಟ್ ಮತ್ತು ಲಿಕ್ವಿಡ್ ಕಂಪಲ್ಸರಿ ಬೇಕು. ಡಿಟರ್ಜೆಂಟ್ ಇಲ್ಲ ಹಾಕೋದು, ಟ್ಯಾಬ್ಲೆಟ್ ಅಲ್ಲ ಡಿಟರ್ಜೆಂಟ್ ಅಲ್ಲ. ಟ್ಯಾಬ್ಲೆಟ್ ಇಲ್ಲಿ ಡಿಟರ್ಜೆಂಟ್ ಇಲ್ಲಿ ಮಾತ್ರ ಲಿಕ್ವಿಡ್ ಅಲ್ಲಿ ಸಾಲ್ಟ್. ಅದು ಸಾಲ್ಟ್ ಎಷ್ಟು ದಿನಕ್ಕೆ ಒಂದ್ಸಲ ಚೇಂಜ್ ಮಾಡಬೇಕು? ನಿಮ್ಗೆ ವಾಶ್ ಮೇಲೆ ಡಿಪೆಂಡ್ ಇದೆ ಮೇಡಮ್, ಇಲ್ಲಿ ಇಂಡಿಕೇಶನ್ ತೋರ್ತದೆ. ಇದು ಸಾಲ್ಟ್ ಇಂಡಿಕೇಶನ್, ಇದು ಇನ್ ಸೈಡ್, ಇದು ಲಿಕ್ವಿಡ್ ಇಂದ ಇಂಡಿಕೇಶನ್ ಇಲ್ಲಿ ಇದೆ ನೋಡಿ. ಇದು ರೈಟ್ ಇಂಡಿಕೇಶನ್ ತೋರ್ತದೆ, ಈಗ ಖಾಲಿ ಇದೆ. ಈಗ ಲಿಕ್ವಿಡ್ ಮತ್ತು ಡಿಟರ್ಜೆಂಟ್ ಸಾಲ್ಟ್ ಹಾಕ್ಲಿಲ್ಲ ಅಂತ ಇಂಡಿಕೇಶನ್ ತೋರ್ತದೆ. ನೀವು ಹಾಕಿದ್ರೆ ಇಂಡಿಕೇಶನ್ ತೋರಿಸೋದಿಲ್ಲ. ಇದು ಆನ್, ಇದು ವಾಶ್ ಆಗೋದ್ ಪ್ರೋಗ್ರಾಮ್, ಇದು ರನ್ನಿಂಗ್ ಪ್ರೋಗ್ರಾಮ್ ದಲ್ಲಿ ತೋರಿಸ್ತಾ ಇದೆ. ವಾಶ್ ಆಗ್ತಿದೆ, ಡ್ರೈ ಆಗ್ತಿದೆ, ಪ್ರೋಗ್ರಾಮ್ ಎಂಡ್ ಆಗಿದೆ ಅಂತ. ಇದು ಆಫ್, ಇದು 50 ಡಿಗ್ರಿ ಸೆಲ್ಸಿಯಸ್, ಇಕೋ ಮೋಡ್ 50 ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಇರ್ತದೆ. ಇಕೋದಲ್ಲಿ ನಿಮ್ಗೆ ಕರೆಂಟ್ ಕನ್ಸಂಪ್ಷನ್, ವಾಟರ್ ಕನ್ಸಂಪ್ಷನ್ ಕಡಿಮೆ ಆಗ್ತದೆ. ಆದ್ರೆ ಟೈಮಿಂಗ್ ಜಾಸ್ತಿ ಇದೆ ಇದರದ್ದು, 2-3 hours ಇದೆ. ಮತ್ತೆ ಇದು ಇಂಟೆನ್ಸಿವ್, ಇದು ಜಾಸ್ತಿ ರೋಸ್ಟೆಡ್ ಇದ್ರೆ ಇಂಟೆನ್ಸ್ ಒಳಗೆ ಹಾಕಿ ನೀವು ಕ್ಲೀನ್ ಮಾಡ್ಬೋದು. ಇದು ಕ್ಲೀನ್ 2 hours, ಇದರದ್ದು 1 hour 15 minutes ಏನಿದೆ. ಇದು ಕ್ಲೀನ್ ಅಂಡ್ ಶೈನ್, ನಿಮ್ಗೆ ಗ್ಲಾಸ್ ಕೇರ್ ಮತ್ತೆ ಯಾವಾಗದು ನೀವು ಹಬ್ಬಕ್ಕೋಸ್ಕರ ಕ್ಲೀನಿಂಗ್ ಶೈನ್ ಮಾಡ್ತಿರಲ್ಲ ಪ್ಲೇಟ್ಸ್, ಕ್ಲೀನ್ ಅಂಡ್ ಶೈನ್. ಇದು ಕ್ವಿಕ್ ಶೈನ್, ಬೇಗ ಶೈನ್ ಮಾಡ್ಲಿಕ್ಕೋಸ್ಕರ. ಇದು ಇದರಲ್ಲಿ ಲಿಕ್ವಿಡ್ ಜಾಸ್ತಿ ಯೂಸ್ ಆಗ್ತದೆ, ಡಿಟರ್ಜೆಂಟ್ ಲಿಕ್ವಿಡ್ ಇದೆಲ್ಲ ಲಿಕ್ವಿಡ್ ಜಾಸ್ತಿ. ಇದು ಮಿನಿಮಮ್ 35 minutes ಇದೆ, ಇದು 35 degrees Celsius 35 minutes ನಲ್ಲಿ ನಡೀತದೆ. ಹಾ, ಯೂಸ್ ಮಾಡ್ಬೋದು. ಇದು ಹಾಫ್ ಲೋಡ್, ನಿಮ್ದು ಲೋಡ್ ಕಡಿಮೆ ಇದ್ರೆ ಹಾಫ್ ಲೋಡ್ ಅಂತ ಪ್ರೆಸ್ ಮಾಡಿದ್ರೆ ನಡೀತದೆ. ಇದು ಸ್ಟಾರ್ಟ್ ಆನ್ ಆಫ್ ಬಟನ್. ಒಂದ್ ಸಾರಿ ನೀವು ಪ್ರೋಗ್ರಾಮ್ ಸೆಟ್ ಮಾಡಿದ ನಂತರ ನಿಮ್ ಪ್ರೋಗ್ರಾಮ್ ಚೇಂಜ್ ಮಾಡೋದಿದೆ. ನೀವು ಪೌಸ್ ಮಾಡಿ ಪವರ್ ಆಫ್ ಮಾಡಿನೇ ಪ್ರೋಗ್ರಾಮ್ ಚೇಂಜ್ ಮಾಡಬೇಕಾಗ್ತದೆ. ನೀವು ಡೈರೆಕ್ಟ್ ಪೌಸ್ ಮಾಡಿ ಪ್ರೋಗ್ರಾಮ್ ಚೇಂಜ್ ಮಾಡಿದ್ರೆ ಪ್ರೋಗ್ರಾಮ್ ಚೇಂಜ್ ಆಗೋದಿಲ್ಲ. ಅದೇ ಪ್ರೋಗ್ರಾಮ್ ಹಿಂದ್ಗಡೆ ಇದ್ದ ಪ್ರೋಗ್ರಾಮ್ ಕಂಟಿನ್ಯೂ ಆಗ್ತಿರ್ತದೆ. ವಾಷಿಂಗ್ ಮಷಿನ್ ಹೇಗೆ ಪ್ರೋಗ್ರಾಮ್ ಇದೆಲ್ಲ ಸೇಮ್ ಇದರದ್ದು ಹಾಗೆ. ಇನ್ನೊಂದ್ಸಲ ಹೇಳ್ಬಿಡಿ. ಇದು ಇಕೋದಲ್ಲಿ ನಿಮ್ ಕರೆಂಟ್ ಕನ್ಸಂಪ್ಷನ್, ವಾಟರ್ ಕನ್ಸಂಪ್ಷನ್ ಕಡಿಮೆ ಆಗ್ತದೆ. ಮತ್ತೆ ಇಂಟೆನ್ಷನ್ ಜಾಸ್ತಿ ರೋಸ್ಟೆಡ್ ಇದ್ರೆ ಇಂಟೆನ್ಷನ್ ಹಾಕಿ ಕ್ಲೀನ್ ಮಾಡೋದು. ಇದು ಕ್ಲೀನ್ ಅಂಡ್ ಶೈನ್ ಶೈನ್ ಗ್ಲಾಸ್ ಕೇರ್ದಲ್ಲಿ, ಮತ್ತು ಕ್ವಿಕ್ ಶೈನ್ ಅಂದ್ರೆ ಬೇಗ ಕ್ಲೀನ್ ಮಾಡ್ಲಿಕ್ಕೋಸ್ಕರ. ಇದು ಮಿನಿಮಮ್ 30-35 minutes ಇದೆ. ಮತ್ತೆ ಆನ್ ಮಾಡಿ 35 minutes ವೇಟ್ ಮಾಡೋಂಗಿಲ್ಲ ಮೇಡಮ್. ನೀವು ನೀವು ಪ್ಲೇಟ್ ಹಾಕಿ ವಾಶ್ ಮಾಡಿ. ಪ್ರೋಗ್ರಾಮಿಂಗ್ ಅಷ್ಟೇ ಮೇಡಮ್, ಪ್ರೋಗ್ರಾಮ್ ಮತ್ತು ಇನ್ಸ್ಟಾಲೇಷನ್ ಅಷ್ಟೇ ಇರ್ತದೆ. 35 minutes ಮಟನ್.
ಹಾಕಿರ್ತೀವಿ.